2001 ಜುಲೈ ತಿಂಗಳು ಕೇರಳದ ಜನರು ಎಂದಿನಂತೆ ತಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ತೊಡಗಿರ್ತಾರೆ. ಆವಾಗ ಸಡನ್ ಆಗಿ ಆಕಾಶದಲ್ಲಿ ಮೋಡ ಕವಿದು ಮಳೆ ಬರಲು ಶುರುವಾಗುತ್ತೆ. ಆ ಮಳೆಯನ್ನು ನೋಡಿದ ಜನರು ಬೊಬ್ಬೆ ಹಾಕಿ ಕಿರುಚಾಡಿ ಭಯದಿಂದ ಓಡಲು ಶುರು ಮಾಡುತ್ತಾರೆ. ಯಾಕೆಂದ್ರೆ ಆಕಾಶದಿಂದ ಬೀಳುತ್ತಿದ್ದ ಮಳೆ ಹನಿಯ ಬಣ್ಣ ರಕ್ತದಂತೆ ಕೆಂಪು ಬಣ್ಣದಲ್ಲಿ ಇತ್ತು. ಕೇಳಲಿಕ್ಕೆ ಸ್ವಲ್ಪ ಹಾರರ್ ಸ್ಟೋರಿಯ ಫೀಲ್ ಸಿಗ್ತಾ ಇದೆಯಲ್ವಾ? ಆದ್ರೆ ಈ ರೀತಿ ಕೆಂಪು ಬಣ್ಣದ ಮಳೆ ಬರಲು ಕಾರಣ ಏನು ಅಂತ ರಿಸರ್ಚರ್ಸ್ ಟೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ. ಆಲ್ಗೆಯ ಸ್ಪೋರ್ಸ್ ಗಳು ಗಾಳಿಯ ಮೂಲಕ ಹರಡಿ ಮೋಡಗಳೊಂದಿಗೆ ಬೆರೆದು ಈ ರೀತಿ ಮಳೆಯ ನೀರು ಕೆಂಪು ಬಣ್ಣಕ್ಕೆ ತಿರುಗುತ್ತೆ ಅಂತ 2015ರಲ್ಲಿ ಅಧ್ಯಯನಕಾರರು ಕಂಡುಹಿಡಿಯುತ್ತಾರೆ. ಈ ರೀತಿಯಾದಂತಹ ಮಳೆ ಕೇರಳದಲ್ಲಿ ಮಾತ್ರ ಅಲ್ಲ, 2012ರಲ್ಲಿ ಶ್ರೀಲಂಕಾದಲ್ಲಿ ಕೂಡ ಸಂಭವಿಸಿತ್ತು. ಈ ರೀತಿ ಕೆಂಪು ಬಣ್ಣದ ಮಳೆಯ ರೀತಿಯೇ ಜಗತ್ತಿನಲ್ಲಿ ವಿಚಿತ್ರವಾದ ರೀತಿಯಲ್ಲಿ ಸುರಿದ ಮಳೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಂಬರ್ 7, ಸ್ಪೈಡರ್ ರೈನ್. ಈ ಸ್ಪೈಡರ್ ರೈನ್ ಆಸ್ಟ್ರೇಲಿಯಾ ದೇಶದಲ್ಲಿ ಸಾಮಾನ್ಯವಾಗಿ ಬೀಳುತ್ತಾ ಇರುತ್ತೆ. ಈ ಮಳೆ ಹೇಗೆ ಬೀಳುತ್ತೆ ಅಂದ್ರೆ ಸಾಮಾನ್ಯವಾಗಿ ಈ ಜೇಡರ ಹುಳುಗಳು ಮೇ ಹಾಗೂ ಆಗಸ್ಟ್ ತಿಂಗಳಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಒಂದು ಸೇರುತ್ತೆ. ಈ ಮೇಟಿಂಗ್ ಮಾಡುವ ಟೈಮ್ ನಲ್ಲಿ ಜೇಡರ ಹುಳುಗಳು ಗುಂಪು ಗುಂಪಾಗಿ ದೊಡ್ಡ ದೊಡ್ಡ ಪರ್ವತದ ಮೇಲೆ ಹೋಗಿ ಒಂದು ಸೇರುತ್ತಂತೆ. ಆ ಸಮಯದಲ್ಲಿ ಜೋರಾಗಿ ಗಾಳಿ ಬೀಸಿದಾಗ ಆ ಗಾಳಿಯ ವೇಗಕ್ಕೆ ಅದು ಆಕಾಶದಲ್ಲಿ ಹಾರುತ್ತಾ ಈ ತರ ಮಳೆ ರೀತಿ ಬೀಳುತ್ತೆ. ಇದನ್ನು ಆಸ್ಟ್ರೇಲಿಯಾದ ಜನರು ಸ್ಪೈಡರ್ ರೈನ್ ಅಂತ ಕರೆಯುತ್ತಾರೆ. ನಂಬರ್ 6, ಡೈಮಂಡ್ ರೈನ್. ಒಂದು ವೇಳೆ ಮಳೆ ಬೀಳುವಾಗ ಮಳೆ ಹನಿಯ ಜೊತೆಗೆ ವಜ್ರಗಳು ಕೂಡ ಬಿದ್ರೆ ಹೇಗಿರ್ಬಹುದು? ಸತ್ತೋರ ಹಣೆಯಿಂದ ₹1 ಕಾಯಿನ್ ಕಿತ್ಕೊಳ್ಳೋ ಕ್ಯಾಟಗರಿ. ಹೌದು, ಡೈಮಂಡ್ ಗಳ ಮಳೆ ಬೀಳುತ್ತೆ. ಆದ್ರೆ ಇದು ನಮ್ಮ ಪ್ಲಾನೆಟ್ ನಲ್ಲಿ ಅಲ್ಲ, ಗುರು ಹಾಗೂ ಶನಿ ಗ್ರಹದಲ್ಲಿ ಈ ಡೈಮಂಡ್ ರೈನ್ ಬೀಳುತ್ತೆ. ಮರ್ಯಾದೆಯಿಂದ ಹೋಗ್ತಾ ಇದ್ದವನ್ನ ಕರ್ಕೊಂಬಂದು ಈ ರೇಂಜ್ ಮಾಡ್ಬಿಟ್ಟಲ್ಲ. ಮನೆ ಕಾಯುವಾಗಲೇ ನಿನ್ನ ಸಾವು ನನ್ನ ಕೈಯಲ್ಲಿ ಕಣ ನೋಡ್ಕೋತಾರ. ಆಕಾಶದಿಂದ ಡೈಮಂಡ್ ಗಳ ಮಳೆ ಹೇಗೆ ಬೀಳುತ್ತೆ ಅಂತ ಅನ್ಕೊಳ್ತಾ ಇದ್ದೀರಾ? ಈ ಗ್ರಹಗಳು ಮೀಥೇನ್ ಗ್ಯಾಸ್ ಅನ್ನು ಹೆಚ್ಚಾಗಿ ಹೊಂದಿದ್ದು, ಮಿಂಚು ಏನಾದ್ರೂ ಈ ಮೀಥೇನ್ ಗ್ಯಾಸ್ ಗೆ ಹೊಡೆದಾಗ ಈ ಮೀಥೇನ್ ಗ್ಯಾಸ್ ಕಾರ್ಬನ್ ಆಗಿ ಬದಲಾಗುತ್ತೆ. ನಂತರ ಈ ಗ್ರಹಗಳ ಅಪಾರ ಒತ್ತಡದಿಂದ ಅದು ವಜ್ರಗಳಾಗಿ ಮಾರ್ಪಾಡಾಗುತ್ತೆ. ಹಾಗಾಗಿ ಈ ಗ್ರಹಗಳಲ್ಲಿ ಡೈಮಂಡ್ ಗಳ ಮಳೆ ಬೀಳಲು ಪ್ರಾರಂಭವಾಗುತ್ತೆ. ಒಂದು ವೇಳೆ ಈ ಡೈಮಂಡ್ ರೈನ್ ಭೂಮಿಗೆ ಬಿದ್ರೆ ಹೇಗಿರ್ಬಹುದು? ಡೈಮಂಡ್ ರೈನ್ ಭೂಮಿಗೆ ಬಿದ್ರೆ ನೀವು ಅಂದುಕೊಂಡ ಹಾಗೆ ಇರಲ್ಲ. ಬದಲಾಗಿ ಈ ಡೈಮಂಡ್ ಮಳೆ ಭೂಮಿಗೆ ಬಂದ್ರೆ ಡೈಮಂಡ್ ಆಕಾಶದಿಂದ ಬೀಳುವ ಸ್ಪೀಡ್ಗೆ ಭೂಮಿಯಲ್ಲಿ ಅನಾಹುತಗಳು ಸಂಭವಿಸಬಹುದು. ಈ ರೀತಿ. ನಂಬರ್ 5, ಫಿಶ್ ರೈನ್. ಮಳೆ ಬೀಳುವಾಗ ಮಳೆಹನಿಯೊಂದಿಗೆ ಮೀನುಗಳು ಕೂಡ ಆಕಾಶದಿಂದ ಬೀಳುವುದನ್ನು ಫಿಶ್ ರೈನ್ ಅಂತ ಕರೆಯುತ್ತಾರೆ. ಈ ರೀತಿಯ ಮಳೆ 2017ರ ಸೆಪ್ಟೆಂಬರ್ ನಲ್ಲಿ ಮೆಕ್ಸಿಕೋದಲ್ಲಿ ಸುರಿಯುತ್ತೆ. ಈ ರೀತಿ ವ್ಯತ್ಯಾಸವಾದ ಮಳೆಯನ್ನು ನೋಡಿ ಅಲ್ಲಿನ ಜನರು ಮೊದಲು ಆಶ್ಚರ್ಯ ಪಟ್ರು. ನಂತರ ಆಕಾಶದಿಂದ ಹೇಗೆ ಮೀನು ಕೆಳಗೆ ಬೀಳುತ್ತೆ ಅಂತ ಭಯಪಡಲು ಶುರು ಮಾಡುತ್ತಾರೆ. ಜನರು ಎಷ್ಟೋ ಕಟ್ಟುಕತೆಗಳನ್ನು ತಯಾರಿಸಿದ್ರು, ನಮ್ಮ ಸೈಂಟಿಸ್ಟ್ ಗಳು ಸುಮ್ಮನಿರ್ತಾರ? ಒಂದು ಬಲಿಷ್ಠವಾದ ಸುಂಟರ ಗಾಳಿ ನದಿ ಅಥವಾ ಸಮುದ್ರದ ಸಂಪರ್ಕಕ್ಕೆ ಬಂದಾಗ ಸುಂಟರಗಾಳಿ ನೀರು ಸಮೇತ ಮೀನು, ಕಪ್ಪೆ ಮುಂತಾದ ಜಲಚರ ಪ್ರಾಣಿಗಳನ್ನು ಆಕಾಶಕ್ಕೆಳೆದು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಕೊಂಡೊಯ್ಯುತ್ತದೆ. ನಂತರ ಗಾಳಿಯ ವೇಗ ಕಡಿಮೆಯಾದಾಗ ಆಕಾಶದಿಂದ ಮಳೆ ನೀರಿನೊಂದಿಗೆ ಮೀನುಗಳು ಕೂಡ ಭೂಮಿಗೆ ಬೀಳುತ್ತೆ. ಈ ರೀತಿಯಾಗಿ ಮೀನುಗಳ ಮಳೆ ಸಂಭವಿಸುತ್ತೆ ಅಂತ ಅಧ್ಯಯನಕಾರರು ಕಂಡುಹಿಡಿಯುತ್ತಾರೆ. ನಿಮ್ಮಾಚೆ ಏನಾದ್ರೂ ಮೀನಿನ ಮಳೆ ಬಂದ್ರೆ ಪದಾರ್ಥಕ್ಕೆ ಮೀನು ಸಿಗ್ಬಹುದು ಅಂತ ಹೊರಗಡೆ ಹೋಗ್ಬೇಡಿ. ಯಾಕೆಂದ್ರೆ ಆ ಮಳೆ ಹನಿಯೊಂದಿಗೆ ಮೀನುಗಳ ಸಹಿತ ಹಾವುಗಳು ಕೂಡ ಕೆಳಗಡೆ ಬೀಳುತ್ತಂತೆ. ನಂಬರ್ 4, ಜೆಲ್ಲಿ ರೈನ್. ಈ ಜೆಲ್ಲಿ ಮಳೆಯನ್ನು ಪ್ರಪಂಚದಲ್ಲಿ ನಡೆದ ಒಂದು ವಿಚಿತ್ರವಾದಂತಹ ಘಟನೆ ಅಂತಾನೆ ಹೇಳ್ಬಹುದು. ಈ ವಿಚಿತ್ರವಾದಂತಹ ಜೆಲ್ಲಿ ಮಳೆ ನೆದರ್ಲ್ಯಾಂಡ್ ನಲ್ಲಿರುವ ಒಂದು ಗ್ರಾಮದಲ್ಲಿ ಬೀಳುತ್ತೆ. ಆ ಗ್ರಾಮದಲ್ಲಿ ಈ ರೀತಿಯಾದಂತಹ ಜೆಲ್ಲಿ ಆಕಾಶದಿಂದ ಬೀಳುವುದನ್ನು ನೋಡಿ ಅಲ್ಲಿನ ಜನರು ಜೆಲ್ಲಿ ಮಳೆ ಬೀಳ್ತಾ ಇದೆ ಅಂತ ಅನ್ಕೊಳ್ತಾರೆ. ಆದ್ರೆ ಅಧ್ಯಯನಕಾರರು ಈ ಮಳೆಗೆ ಏನು ಕಾರಣ ಕೊಡ್ತಾರೆ ಅಂದ್ರೆ ಇದು ಜೆಲ್ಲಿಯ ಮಳೆ ಅಲ್ಲ, ನೋಡ್ಲಿಕ್ಕೆ ಜೆಲ್ಲಿಯ ತರ ಇದ್ರು ಅದು ಕಪ್ಪೆಗಳ ದೇಹದಲ್ಲಿರುವಂತಹ ವೇಸ್ಟ್ ಅಂತ ಹೇಳ್ತಾರೆ. ಕೊಕ್ಕರೆ ಗುಂಪು ಕಪ್ಪೆಗಳನ್ನು ಬೇಟೆಯಾಡಿ ತಿಂದು ಅದು ಆಕಾಶದಲ್ಲಿ ಹಾರಿ ಹೋಗುತ್ತಾ ಇರುವಾಗ ಕಪ್ಪೆಗಳ ದೇಹದಲ್ಲಿರುವ ಜೆಲ್ಲಿಯ ರೀತಿಯಾದಂತಹ ಒಂದು ಭಾಗ ಜೀರ್ಣ ಆಗದೆ ಇರುವ ಕಾರಣ ಆ ಕೊಕ್ಕರೆ ಅದನ್ನು ವಾಂತಿ ಮಾಡಿಕೊಳ್ಳುತ್ತೆ. ಆ ವಾಂತಿಯೇ ಈ ಮಳೆಗೆ ಕಾರಣ ಅಂತ ಅಧ್ಯಯನಕಾರರು ಹೇಳುತ್ತಾರೆ. ಪಾಪ ಅಧ್ಯಯನಕಾರರು ಅಷ್ಟು ಕಷ್ಟಪಟ್ಟು ಈ ಮಳೆಗೆ ಕಾರಣ ಕಂಡುಹಿಡಿದ್ರೆ ಅಲ್ಲಿನ ಜನರು ಈಗ್ಲೂ ಕೂಡ ಅದನ್ನು ನಂಬಲಿಕ್ಕೇನೆ ತಯಾರಿಲ್ವಂತೆ.
ನಂಬರ್ 3 ಏಲ್ ಸ್ಟೋನ್ ರೈನ್ ಅಂದ್ರೆ ಆಲಿಕಲ್ಲಿನ ಮಳೆ. ಸಾಮಾನ್ಯವಾಗಿ ಆಲಿಕಲ್ಲಿನ ಮಳೆಯನ್ನು ನೀವೆಲ್ಲರೂ ನೋಡಿರ್ತೀರಾ. ಆಲಿಕಲ್ಲು ಅಂದ್ರೆ ಮೋಡಗಳಲ್ಲಿ ಘರ್ಷಣೆ ಉಂಟಾಗಿ ಭೂಮಿಗೆ ಬೀಳುವ ಸಣ್ಣ ಗಾತ್ರದ ಹಿಮಗಟ್ಟಿಗಳು. ಈ ಆಲಿಕಲ್ಲಿನ ಮಳೆ ಹೇಗೆ ಆಗುತ್ತೆ ಅಂದ್ರೆ ಭೂಮಿಯಲ್ಲಿರುವ ನೀರು ಆವಿಯಾಗಿ ಮೋಡಗಳಲ್ಲಿ ಸೇರಿಕೊಳ್ಳುತ್ತೆ. ಈ ರೀತಿ ಮೋಡಗಳಲ್ಲಿ ಸೇರಿಕೊಂಡ ನೀರು 0 ಡಿಗ್ರಿಗೆ ಸೇರಿಕೊಂಡಾಗ ಅದು ಘನರೂಪಕ್ಕೆ ತಿರುಗಿ ಆಲಿಕಲ್ಲುಗಳಾಗಿ ಮಾರ್ಪಾಡಾಗುತ್ತೆ. ನಂತರ ಇದು ಮಳೆಹನಿಯ ಜೊತೆಗೆ ಭೂಮಿಗೆ ಬೀಳುತ್ತೆ. ಇದನ್ನೇ ನಾವು ಆಲಿಕಲ್ಲಿನ ಮಳೆ ಅಂತ ಕರೆಯುತ್ತೇವೆ. ಈ ಆಲಿಕಲ್ಲುಗಳು ಸಣ್ಣ ಹರಳಿನ ಗಾತ್ರದಿಂದ ಹಿಡಿದು 16 ಕೆಜಿಯಷ್ಟು ತೂಕದವರೆಗೂ ಇರುತ್ತೆ. ಈ ಆಲಿಕಲ್ಲಿನ ಮಳೆಯಿಂದ ಬೆಳೆ ನಾಶವಾದ ಉದಾಹರಣೆಯಲ್ಲದೆ ಅದೆಷ್ಟೋ ಸಾವು ನೋವುಗಳಂತಹ ಅನಾಹುತಗಳು ಸಂಭವಿಸಿದೆ. ನಂಬರ್ 2 ಫ್ರೂಟ್ ರೈನ್. ಈ ಮಳೆಯ ಬಗ್ಗೆ ಕೇಳಿದ್ರೆ ಸ್ವಲ್ಪ ವಿಚಿತ್ರ ಅನಿಸಬಹುದು. ಇಂಗ್ಲೆಂಡ್ ನಲ್ಲಿರುವ ಒಂದು ಹಳ್ಳಿಯಲ್ಲಿ ಆಪಲ್ಗಳು ಆಕಾಶದಿಂದ ಮಳೆಯಂತೆ ಬೀಳುತ್ತೆ. ಇದನ್ನು ನೋಡಿದ ಅಲ್ಲಿನ ಜನರು ಸಂಶೋಧಕರ ಹತ್ರ ಕಾರಣ ಕೇಳಿದಾಗ ಸಂಶೋಧಕರು ಒಂದು ಬಲಿಷ್ಠವಾದ ಸುಂಟರ ಗಾಳಿ ಮರದಲ್ಲಿರುವ ಆಪಲ್ ಅನ್ನು ತನ್ನ ಬಳಿ ಎಳೆಯುತ್ತೆ. ನಂತರ ಗಾಳಿಯ ವೇಗ ಕಡಿಮೆಯಾದಾಗ ಆ ಸೇಬು ಹಣ್ಣುಗಳು ವಾಪಸ್ ಭೂಮಿಗೆ ಬಿದ್ದಿದೆ ಅಂತ ಹೇಳ್ತಾರೆ. ಇದೇ ರೀತಿ ಫ್ರಾನ್ಸ್ ನಲ್ಲೂ ಕೂಡ ಮರಗಳ ಎಲೆ ಮಳೆಯು ಬೀಳುತ್ತೆ. ಇದಕ್ಕೂ ಕೂಡ ರೀಸನ್ ಸುಂಟರ ಗಾಳಿನೇ. ನಂಬರ್ 1 ಆಶ್ ರೈನ್ ಅಂದ್ರೆ ಬೂದಿಯ ಮಲೆ. ಇಂಡೋನೇಷ್ಯಾ ಈ ದೇಶವನ್ನು ಅಗ್ನಿಪರ್ವತಕ್ಕೆ ಕೇರ್ ಆಫ್ ಅಡ್ರೆಸ್ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ಇಂಡೋನೇಷ್ಯಾದಲ್ಲಿ 128 ಅಗ್ನಿಪರ್ವತಗಳಿವೆ. ಅದರಲ್ಲಿ 80ರಷ್ಟು ಅಗ್ನಿಪರ್ವತಗಳು ಇವತ್ತಿಗೂ ಕೂಡ ಆಕ್ಟಿವ್ ಆಗಿದೆ. ಈ 128 ಅಗ್ನಿಪರ್ವತಗಳಲ್ಲಿ ಒಂದು ಅಗ್ನಿಪರ್ವತ ಸ್ಫೋಟಗೊಂಡು 2014ರಲ್ಲಿ ಇಂಡೋನೇಷ್ಯಾದಲ್ಲಿ ವಿಚಿತ್ರವಾದಂತಹ ಬೂದಿಯ ಮಲೆ ಸುರಿಯುತ್ತೆ. ಈ ಬೂದಿಯ ಮಲೆ ಹೇಗೆ ಬೀಳುತ್ತೆ ಅಂದ್ರೆ ಅಗ್ನಿಪರ್ವತಗಳು ಸ್ಫೋಟಗೊಂಡಾಗ ಅದರಲ್ಲಿರುವ ಬೂದಿಗಳು ಮೋಡಗಳಲ್ಲಿರುವ ನೀರುಗಳಲ್ಲಿ ಬೆರೆತು ಹೋಗಿ ಈ ರೀತಿ ಬೂದಿಯ ಮಲೆ ಬೀಳುತ್ತೆ ಅಂತ ಅಧ್ಯಯನಕಾರರು ಹೇಳುತ್ತಾರೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಇದರಲ್ಲಿ ಯಾವ ಮಲೆಯ ಬಗ್ಗೆ ಕೇಳಿದಾಗ ನಿಮಗೆ ಶಾಕ್ ಆಯ್ತು ಅಂತ ಹಾಗೂ ಮುಂದಿನ ವಿಡಿಯೋದಲ್ಲಿ ಯಾವ ವಿಷಯದ ಬಗ್ಗೆ ಹೇಳ್ಬೇಕು ಅಂತ ಕಮೆಂಟ್ ನಲ್ಲಿ ತಿಳಿಸಿ. ಆದಷ್ಟು ಬೇಗ ಮುಂದಿನ ವಿಡಿಯೋದೊಂದಿಗೆ ವಾಪಸ್ ಬರ್ತೇನೆ. ಅದುವರೆಗೂ ಈ ಮಳೆಯ ಸೀಸನ್ ಅನ್ನು ಎಂಜಾಯ್ ಮಾಡ್ತಾ ಇರಿ. ಮುಂಗಾರು ಮಳೆಯೇ